ಹಾರುವ ಆಸೆ, ಹೊತ್ತಿಗೆ ಮಿನುಗುವ ಆಸೆ, ನವಿಲಿಗೆ ನರ್ತಿಸುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ, ಬ್ರಹ್ಮರಕ್ಕೆ ಪರಿಮಳದ ಆಸೆ. ಆದರೆ ಈ ಕಾಳಿಂಗನಿಗೆ ಆ ಶಾಂತ ಸವಿತೆಯರ ಶೀಲದ ಆಸೆ. ನೃತ್ಯರಸ ಮಂಜರಿಯಲ್ಲಿ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದ್ಯಾವ ಮದ್ದಿನಲ್ಲಿ ಕೆತ್ತಿ ಚಿತ್ರಿಸಿ ಕಳಿಸಿದ್ದಾನೆ ಆ ನಿನ್ನ ರೂಪವನ್ನು. ನಿನ್ನ ಕಡೆಗಣ್ಣಿನ ಕುಡಿ ಉಪ್ಪಿನ ನೋಟಕ್ಕೆ, ಸ್ತನಗಳ ಮೈಮಾಟಕ್ಕೆ ನಾ ಸೋತು ಹೋಗಿದ್ದೇನೆ. ಯಾವ ಅಮೃತಗಳಿಗೆ ಎಲ್ಲಿ ತರಗಿಳಿದು ಬಂದಿಯೋ ರಂಬೆಯಾಗಿ ಸಕ್ಕರೆ ಗೊಂಬೆಯಂತೆ ಎತ್ತ ಕಚ್ಚಿದರೂ ಸಿಹಿ ಇದ್ದಂತೆ. ಆ ನಿನ್ನ ಸಿಹಿಯಾದ ತುಟಿ ಕಚ್ಚಿ ನನ್ನ ದಹ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರ ಕರಿ ಕಾಳಿಂಗನೇ ಅಲ್ಲ. ಓಹೋ, ವಾಯು ಹಾಕೆಂದು ಅವಳೇ ಇತ್ತ ಕಡೆ ಬಂದಂತೆ ಕಾಣುತ್ತದೆ. ಬರಲಿ ಬರಲಿ. ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್? ಎಸ್ ಮೇಡಮ್, ನಿಮ್ಮ ಬರುವಿಕೆ ನೋಡಿ ನಿಮಗೆ ದಾರಿ ಬಿಡಬೇಕೆಂದು ಜಾತಕ ಪಕ್ಷಿ ಅಂತೆ ಕಾತುರನಾಗಿ ಕಾಯ್ತಾ ನಿಂತಿದ್ದೆ. ಓಕೆ ಇರಲಿ. ತಾವು ಇಷ್ಟು ಆತುರದಿಂದ ಎಲ್ಲಿಗೆ ಹೊರಟಿದ್ದೀರಿ? ನಾನೆಲ್ಲಿಗಾದ್ರೂ ಹೊರಟ್ಲಿ, ಅದನ್ನು ಕೇಳಲಿಕ್ಕೆ ನೀನ್ ಯಾರು? ನಾನ್ಯಾರ? ಕೇಳು. ಅರ್ಜುನಲ್ಲಿ ಇರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವನಲ್ಲಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಇಂತಹ ಕಲೆಯನ್ನು ಮೈಗಂಟಿಸಿಕೊಂಡಿರುವ ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್, ಸಿದ್ದನಗೌಡನ ಪರಮ ಸ್ನೇಹಿತ ಶಿಕಾರಿ ರಾಜನು ಅಂತಾರ. ಅರ್ಥವಾಯ್ತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ನನಗೆ ದಾರಿ ಬಿಡಬೇಕೆಂದು ಈಗ ಅಡ್ಡಾಯಿಸಿ ನಿಂತಿದ್ದೆ ಸವಿತಾ. ಯಾಕೆಂದರೆ ವರ್ಷ ನಿನಗೆ 18 ತುಂಬಿದರು, ಇನ್ನೂ ನಿನ್ನ ಕೊರಳಿಗೆ ತಾಳಿ 3 ಗಂಟಿಲ್ಲವೆಂದರೆ ಬಟ್ಟನಾದ ನಾನು ನಿನ್ನ ಕೈ ಹಿಡಿದು ಕೆಟ್ಟಸ್ತಿಕೆ ಬೆಳೆಸಬೇಕೆಂದು ನಿಂತಿರುವೆ. ಕಂಠಶ್ರೀಯಾದ ನಿನ್ನನ್ನು ಆ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 108 ಎಕರೆ ಜಮೀನ್ದಾರನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ. ಒಪ್ಪಿಕೊಳ್ಳೆ, ಒಪ್ಪಿಕೋ. ಮುಚ್ಚ ಬಾಯಿಯ ವಿವೇಕಿ. ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯೋ ಎಂದು ಹೇಳುವ ನಿನ್ನ ನೋವಿಗೆ ಸೀಳಿ ಹೋದಿತು. ಎಚ್ಚರ, ಎಚ್ಚರ. ಸವಿತಾ, ಕೊರಳಿಗೆ ಹಾವು ಸುತ್ತಿಕೊಂಡು ಹರನೇ ಒಂದು ಕ್ಷಣ ನಡುಗಿದಾಗ ಈ ಕರಿ ಕಾಳಿನಿಗೆ ಈ ಎತ್ತಳದ ಹೆಣ್ಣು ಸವಿತಾ, ನೀ ಎತ್ತಳದ ಹೆಣ್ಣು. ಸೀತ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಳ್ಯ ದೇವಿ ಅಂತವಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದು ನೀ ನಡೆದುಕೋಲೆ, ನೀ ನಡೆದುಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಮಾಯಾದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈ ತುಂಬ ಯೂನಿ ಹುಟ್ಟಿದ್ದನ್ನ ನೀನು ನೆನಪಿಸ ಒಂದು ಕ್ಷಣ. ಇತಿಹಾಸ ಬಲ್ಲ ಬಿಲ್ಲನೆ ಬಲ್ಲವಳಂತೆ ಬಬ್ಬಿಡಬೇಡ ನನ್ನ ಮುಂದೆ. ಇವನು ಪ್ರಬುಲ್ಲನ ಮಗ ಕಾಳಿಂಗ. ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಈಗಲೇ ಸೀತೆ ಅಂತ ಹೊತ್ತೊಯ್ಯುತ್ತಾನೆ ಜೋಕೆ. ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಯನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಂದ ನಿನ್ನೊಂದು ತುಂಡು ಬಟ್ಟೆ ನಿಲ್ಲಿಸಿ ಮಲ್ಲಿಗೆ ಅಂತ ಈ ಮೈಮನ ತುಂಬಿದ ನಿನ್ನ ನಿತಂಬಗಳನ್ನು ಚಪ್ಪಲಿಸಿ ತುಸುಅಪ್ಪಿಗೆಯಲ್ಲಿ ಅಪ್ಪಿ ಸಪ್ತಪದಿ ತುಳಿಸುವೆ ಈ ತಾಳಿ ಕಟ್ಟಿ. ಬಾರೇ ಬಾ, ಇಲ್ಲದ ಗಂಡ ಎಲ್ಲಿಂದ ಬರ್ತಾನಲ್ಲೇ ನಿನಗೆ?
ಬರ್ತಾನೋ ಬಂಡೋ ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದನ್ನದಲ್ಲಿ ಕೈ ತೊಳೆದು ಅವನು ಸಿಕ್ಕಂತೆ ಕುರಿ ಹಾಲು ಕೊಟ್ಟು ನಿಮ್ಮಂತ ಬಂಡರಿಗಾಗಿ ಸದಾ ಕೈಯಲ್ಲಿ ಕೊಡ್ಲಿ ಹಿಡಿದು ಶಡ್ಡು ಬಾರಿಸಿ ಬರ್ತಾನೆ ನಿನ್ನನ್ನ ಒಂದೋಡಿಸಲು ನನ್ನ ಗಂಡನಾಗಿ. ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವೇನೆ. ಯಾವ ಕಡೆಯಿಂದ ಬರ್ತಾನಲೇ ಆ ನಿನ್ನ ಗಂಡ? ಸವಿತಾ, ನಿನ್ನ ನಾನೇ ನಿನ್ನ ಪರ್ಮನೆಂಟ್ ಗಂಡ. ಬಾರಲೇ. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ನಿನ್ನ ದೌರ್ಜನ್ಯವನ್ನು ತೋರಿಸಲು ಬಂದಿರುವೆ ಆ ಮಗನೇ. ಕಲಿ ಹಿಂದೆ ನನ್ನ ಈ ಪ್ರೇಮದ ಕತ್ತಲಿಕೆಲೆ ಎದ್ದು ಬಂದ ನೀನ್ಯಾವನಲೇ? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದವನು ಭೀಮ. ಸೀತೆಗಾಗಿ ರಾವಣನ 10 ತಲೆ ಕರೆದವನು ಶ್ರೀರಾಮಚಂದ್ರ. ಇಂದು ಈ ಕಲಿಯುಗದ ಸೀತೆಗಾಗಿ ನಿನ್ನ ರುಂಡ ಕತ್ತರಿಸಲು ಬಂದ ಪೊಂಡ ಬಲರಾಮ. ಬಲರಾಮ ಗೋಡನನ್ನು ಎದುರು ಹಾಕಿಕೊಂಡು ಕರಿಯಾನನ್ನು ಕುಸ್ತಿಯಲ್ಲಿ ಒಗೆದು ಗೆದ್ದೆ ಎಂದ ಮಾತ್ರಕ್ಕೆ ನೀನೇನು ಪುಂಡ ಎಂದನ ಬಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ. ಮನಸ್ಸು ಮಾಡಿದರೆ ನಿನ್ನಯನ ಇಲ್ಲಿ ಆಗುತ್ತದೆ. ಹುಷಾರ್. ಸ್ಟೇಟ್ ರೌಡಿ ಲಪಂಗನ ಮಗನೇ, ನಾನಾರು ಗೊತ್ತಾ? ನಿಮ್ಮಂತ ಕತ್ತಲೆ ನರಿ ನನ್ನ ಮಕ್ಕಳನ್ನ 10 ಸೆಕೆಂಡಿನಲ್ಲಿ ಎಂದು ತೇಗುವ ಭಕ್ಷುಕನಾಗಿದ್ದೇನೆ. ಶಿಕ್ಷಣ ನೀತಿಯನ್ನ ನೀನು ತಿಳಿದುಕೊಂಡು ಸುಮ್ಮನೆ ಈ ಕನ್ನಡದ ಗರತಿ ಮಾತೆಗೆ ಕ್ಷಮೆ ಕೇಳಿ ನೀನು ಇಲ್ಲಿಂದ ಹೋಗಿಬಿಡು. ಇಲ್ಲದಿದ್ದರೆ ಚಂದ್ರ ಮೂಡಿ ಬರೋದ್ರೊಳಗಾಗಿ ನಿನ್ನ ರಂಧ್ರವನ್ನು ಆ ಇಂದ್ರನ ಬೆಳಕಿನಲ್ಲಿ ಕೊಚ್ಚಿ ಹಾಕಿ ಇದೇ ಈ ಕನ್ನಡ ಮಣ್ಣಿನಲ್ಲಿ ಮುಚ್ಚಿ ಹಾಕುವೆ. ಹುಷಾರ್ ಮಗನೇ. ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿಯೇ ಬಂದಿಲ್ಲ. ಕೊನೆಗೊಂದು ಈ ಹಣ್ಣು ನನ್ನದೇ ಕಣೋ, ನನ್ನದೇ. ಈ ಹೆಣ್ಣನ್ನ ನಿನ್ನ ಕೈಗೊಪ್ಪಿಸಿ ಹೋಗುವುದಕ್ಕೆ ನಾನೇನು ಹೇಡಿಯ ಕುಲದಲ್ಲಿ ಹುಟ್ಟಿಲ್ಲಲೇ ಮಗನೇ. ಕಣಕ್ಕೆ ಕಂಕಣ ಕಟ್ಟೆ ರಣವಿಳ್ಳೆ ಕೊಟ್ಟು ಒಂದೇ ಒಂದು ಸಲ ಕೈ ಎತ್ತಿ ಸೊಟ್ಟು ಬಾರಿಸಿ ನಿಂತರೆ ಇಡೀ ಈ ರಣರಂಗವೇ ಗದಗದನೆ ನಡುಗಿ ಬರುತ್ತದೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಹೆಮ್ಮೆಯ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ ಹೊತ್ತ ಮಕ್ಕಳಿಂದ. ನೀನು ನಿಜವಾದ ಕನ್ನಡಿಗ ನೀನಾಗಿದ್ದರೆ ಮೊದಲು ಕನ್ನಡವನ್ನ ಪ್ರೀತಿಸುವುದನ್ನು ಕಲಿತುಕೋ. ಇಲ್ಲವಾದರೆ ನಿನಗೆ ದ್ರೋಹಿ ಅಂತಾರ. ಇದೇ ಈ ನಮ್ಮ ಕನ್ನಡ ಮಣ್ಣಿಗೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟ ನಮ್ಮ ರಾಷ್ಟ್ರಕವಿ ಕುವೆಂಪು, ದ.ರಾ. ಬೇಂದ್ರೆ, ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟ ಅಯ್ಯಂಗಾರ್, ವಿ.ಕು. ಗೋಕಾಕ್, ಯು.ಆರ್. ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಇಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿದ ನಾಡಿನಲ್ಲಿ ನೀನು ಹುಟ್ಟಿದ್ದಾದ್ರ ಮೊದಲು ಕನ್ನಡವನ್ನ ಪ್ರೀತಿಸುವುದನ್ನು ಕಲಿತುಕೋ. ಅದನ್ನ ಬಿಟ್ಟು ಈ ಹೆಣ್ಣಿನ ಮುಟ್ಟಲು ನೀನು ಬಂದರೆ ಆ ನಿನ್ನ ಮುಟ್ಟಿದ ಕೈಗಳನ್ನ ಇಂಚಿಂಚಾಗಿ ಕತ್ತರಿಸಬೇಕಾಗುತ್ತದೆ. ಬಾರಲೇ ಗಂಡ್ಸಾಗಿ ಮುಂದೆ. ಓಕೆ, ಪರವಾಗಿಲ್ಲ. ನಿನ್ನ ಕನ್ನಡದ ನುಡಿ ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಾರಿ ಸಿಕ್ಕಾಗ ತೋರಿಸ್ತೀನಿ ನನ್ನ ನುಡಿ. सिगरेट का मजा नंबर का नीचे, लड़की का मजा कंबर का नीचे.
ಹೋಗು, ಅದಕ್ಕೆಲ್ಲ ಬಗ್ಗುವ ಗಂಡು ನಾನಲ್ಲ. ಹಾ ಸವಿತಾ, ಏನಿದೆಲ್ಲ? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಿ. ನೀವೀಗ ನನ್ನ ಪಾಲಿನ ದೇವರು. ನೀವು ತಡೆ ಮಾಡದೆ ನನ್ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿರಿ. ನಿಮ್ಮ ಕಾಲಿಗೆ ಬೀಳಿ. ಎದ್ದೇಳು ಸವಿತಾ, ಎದ್ದೇಳು. ನೋಡು ಸವಿತಾ, ನಾನು ನನ್ನ ಜೀವನದಲ್ಲಿ ಮದುವೆ ಅಂತ ಆಗುವುದಾದರೆ ಅದು ನಿನ್ನನ್ನೇ ಅಂತ ನನ್ನ ಹೃದಯದೊಳಗಡೆ ಬರೆದಿಟ್ಕೊಂಡಿದ್ದೀನಿ ಕಣೆ. ಏ ಸವಿತಾ, ಆದಷ್ಟು ಬೇಗ ನಮ್ಮಿಬ್ಬರ ಮದುವೆ ವಿಷಯವನ್ನ ನಮ್ಮಣ್ಣನಿಗೂ ನಿಮ್ಮಣ್ಣನಿಗೂ ಹೇಳಿ ಮದುವೆ ಮಾಡಿ ಮುಗಿಸಿದ್ರಾಯ್ತು. ಆದರೆ ಈಗ ಈ ಗಾಂಧಾರವ ರೀತಿಯಲ್ಲಿ ನಿನ್ನನ್ನು ನಾನು ಸತಿ ಎಂದು ನನ್ನ ಮನಸಾರೆ ಸ್ವೀಕಾರ ಮಾಡ್ತೀನಿ ಸವಿತಾ, ನನ್ನ ಮನಸಾರೆ ಸ್ವೀಕಾರ ಮಾಡ್ತೀನಿ. ಈ ಸಂತೋಷದ ಕ್ಷಣದಲ್ಲಿ ನನ್ನೊಂದಿಗೆ ಹಾಡಿರಂತೂ ಮಧುರ ಗೀತೆಯಿಲ್ಲ. ಮಲೆನಾಡಿನ ಮೈಸಿರಿ ಆರವಿ ಜಾರಿಸ ಹೋಗರಿ, ನನ್ನ ಯಾಣಿಗೆ ಹಿರಿದೆ ಸಾಕ್ಷಿಯೇ ಇಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ. ನೀನು ನನ್ನ ಪ್ರೇಮಕ್ಕೆ ಮಂತ್ರದ ಹೂವು, ನಾನು ನಿನ್ನ ಸ್ನೇಹಕ್ಕೆ ಮರೆಯಬೇಕವೇ. ಮೇಘದ ದನಿಯಂತೆ ವರ್ಷದ ಸಮದಂತೆ ಧರಣಿಯ ಹಸಿರಂತೆ ಪ್ರೇಮ. la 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 la